ಮಗದ ಪರಾಧವ ಎಸಗುತ್ತಲೀಗ ಕಾಂತಾರಕೀಗನ ಕಾಂತೆಯ ಕಾರ ತಂದು ಕಾಂತಾರಕೀಗನ ಕಾಂತೆಯ ಕಾರ ತಂದು ಕರೆ ತರ ಪಡಿಸುವ ತೆರನ ಮಾಡಿದೆಯ ಕರೆ ತರ ಪಡಿಸುವ ತೆರನ ಮಾಡಿದೆಯ ಮಗದ ಪರಾಧವ ಎಸಗುತ್ತಲೀಗ ಪುರವನ್ನು ತೋರಿಸಿದೆ ತಿರುಗನೆ ಮಾರೆಸಿದೆ ಪರಮಾತ್ಮ ಪುರವನ್ನು ತೋರಿಸಿದೆ ತಿರುಗನೆ ಮಾರೆಸಿದೆ ಪರಿ ಪರಿ ಕಷ್ಟಕ್ಕೆ ಗುರಿ ಮಾಡಿದೆಯ ಪರಮಾತ್ಮ ಪರಿ ಪರಿ ಕಷ್ಟಕ್ಕೆ ಗುರಿ ಮಾಡಿದೆಯ ಮಗದ ಪರಾಧವ ಎಸಗುತ್ತಲೀಗ ಪರಮಾತ್ಮ ಈ ಘೋರಾರಣ್ಯದಲ್ಲಿ ಎಷ್ಟು ದೂರ ಹುಡುಕಿಕೊಂಡು ಹೋದರೂ ಜಲವೇ ದೊರೆಯಲಿಲ್ಲವಲ್ಲ ಪರಮಾತ್ಮ ನಾನು ಸತಿಯನ್ನು ಸೇರುವ ಬಗೆ ಹೀಗೆ ಈ ನಿಶಿ ರಾತ್ರಿಯಲ್ಲಿ ಜಲವನ್ನು ಎಲ್ಲಿ ಹುಡುಕಲಿ ಅದು ಅದು ಅಲ್ಲಿ ಒಂದು ಸರೋವರವು ಹರಿಯುತ್ತಿರುವುದು ಅಲ್ಲಿಗೆ ಹೋಗಿ ನೀರನ್ನು ತೆಗೆದುಕೊಳ್ಳಬೇಕು ಅಯ್ಯೋ ದೈವವೇ ಪರಮಾತ್ಮ ನೀರನ್ನು ತೆಗೆದುಕೊಳ್ಳೋಣವಿದ್ದರೆ ಗಾಢಾಂಧಕಾರಕವಿದು ಏನು ತೋಚಂತಾಗಿರುವುದಲ್ಲ ಪರಮಾತ್ಮ ಏನು ಮಾಡಲಿ ಇರಲಿ ಈ ಮುದ್ರೆಯುಂಗುರವನ್ನು ಈ ನದಿಯ ದಡದ ಮೇಲಿಟ್ಟು ಇದರ ರಶ್ಮೆಯಿಂದ ನೀರನ್ನು ತೆಗೆದುಕೊಳ್ಳಬೇಕು ಅಯ್ಯೋ ದೈವವೇ ನೀರನ್ನು ತೆಗೆದುಕೊಳ್ಳೋಣವೆಂದರೆ ನನ್ನಲ್ಲಿ ಏನೂ ಇಲ್ಲವಲ್ಲ ಇರಲಿ ಅಲ್ಲಿ ಕಾಣುವ ತಾವರೆ ಗಿಡದಲ್ಲಿ ಎಲೆಯನ್ನು ಕಿತ್ತು ದೊನ್ನೆಯನ್ನಾಗಿ ಮಾಡಿಕೊಂಡು ಜಲವನ್ನು ತೆಗೆದುಕೊಂಡು ಹೋಗುವುದು ಅಯ್ಯೋ ಪರಮಾತ್ಮ ಮುದ್ರೆಯುಂಗರು ಮಾಯವಾಗಿ ಗಾಢಾಂಧಕಾರಕವಿದು ಏನು ತೋಚುವಂತಾಗಿರುವುದಲ್ಲ ಪರಮಾತ್ಮ ಶನಿದೇವ ನಾನು ಸತ್ಯವನ್ನು ಸೇರುವ ಬಗೆ ಹೇಗೆ ಪುಲ್ಲಲೋಚನೆಯು ಮರದ ಬುಡದಲ್ಲಿ
ಕಣ್ಗಳಂ ತೆರೆಯುತ್ತೆ ಎದುರು ನೋಡುವಳೇನೋ ಆ ಮಲ್ಲೇಶನಾದ ಶಿವನೇ ಮಲ್ಲೇಶನಾದ ಶಿವನೇ ನೀ ಎನ್ನಯ ನಲ್ಮೆಯ ಕಾಯ್ದುದು ಸತತೋ ಪರಮಾತ್ಮ, ನನ್ನ ಮಡದಿಯು ನನ್ನನ್ನು ನೀರನ್ನು ತರುವರೆಂದು ನನ್ನನ್ನೇ ಎದುರು ನೋಡುತ್ತಿರುವಳೇನೋ ಕಾಣಿದಲ್ಲ. ಈ ಗಾಢ ಅಂಧಕಾರದಲ್ಲಿ ಈ ನಿಶಿರಾತ್ರಿಯಲ್ಲಿ ಎಲ್ಲಿ ಹುಡುಕಲಿ? ಏನ್ ಮಾಡಲಿ ಪರಮಾತ್ಮ? ನ್ಯಾಯವೇ ದೇವಾ, ಇದು ಧರ್ಮವೇ ದೇವಾ. ಪರಮಾತ್ಮ, ನ್ಯಾಯವೇ ದೇವಾ, ಇದು ಧರ್ಮವೇ ದೇವಾ. ನಾನು ಮಾಡಿದ ಪಾಪಕ್ಕೆ ಸತಿಯಳಿಗೆ ಈ ಶಿಕ್ಷೆಯೋ? ಪರಮಾತ್ಮ, ನಾನು ಮಾಡಿದ ಪಾಪಕ್ಕೆ ಸತಿಯಳಿಗೆ ಈ ಶಿಕ್ಷೆಯೋ? ನ್ಯಾಯವೇ ದೇವಾ, ಇದು ಧರ್ಮವೇ ದೇವಾ. ರಾಜ್ಯವನ್ನು ತೋರಿಸಿದೆ, ಪಟ್ಟಣವ ಬಿಡಿಸಿದೆಯೋ? ಪರಮಾತ್ಮ, ದೇವಾ, ರಾಜ್ಯವನ್ನು ತೋರಿಸಿದೆ, ಪಟ್ಟಣವನ್ನು ಬಿಡಿಸಿದೆಯೋ? ಘೋರವಾದ ಕಾಡಿನಲ್ಲಿ, ಘೋರವಾದ ಕಾಡಿನಲ್ಲಿ ಹೊರಗಿಂತಯ ಪಡಿಸಿದೆಯೋ? ನ್ಯಾಯವೇ ದೇವಾ, ನಿನಗಿದು ಧರ್ಮವೇ ದೇವಾ. ಎನ್ನ ಮಾಯದ ಹುಲಿಯನ್ನೆನ್ನುತ್ತೆ ಚಂದ್ರಾಸೆಯ ಬಳಿಗೆ ಗಳಿಸಿ ನೊಂದೋವಂತೆ ಮಾಡ್ಬೇನೀಗ, ನೊಂದೋವಂತೆ ಮಾಡ್ಬೇನೀಗ. ಚಂದ್ರಹಾಸೆಯನ್ನು, ಚಂದ್ರಹಾಸೆಯನ್ನು, ಚಂದ್ರಹಾಸೆಯನ್ನು. ಆಖ ಸತಿಪತಿಗಳ ಅರಣ್ಯವನ್ನು ಸೇರಿವರು. ರಾಜನಾದರೂ ತನ್ನ ಸತಿಗೆ ನೀರನ್ನು ತರಲು ಹೋಗಿರುವರು. ಇರಲಿ, ನನ್ನ ಮಾಯದಿಂದ ಒಂದು ಉಲೆಯನ್ನು ನಿರ್ಮಿಸಿ ಚಂದ್ರಹಾಸೆಯ ಬಳಿಗೆ ಕಳುಹಿಸಿ ಕಚ್ಚುವಂತೆ ಮಾಡಿ, ಅನಂತರ ನಾನು ಮಾಯಾ ಬ್ರಾಹ್ಮಣ ವೇಷವನ್ನು ಧರಿಸಿ ಹುಲಿಯ ಬಾಯಿಯಿಂದ ಬಿಡಿಸಿ ಆಕೆ ಒಡವೆಗಳನ್ನು ಸೂರ ಮಾಡುವೆನು. ಮಾಯದ ಹುಲಿಯ ನಿರ್ಮಿಸಿ ನಾನು, ಮಾಯದ ಹುಲಿಯ ನಿರ್ಮಿಸಿ ನಾನು, ಮಾಯ ವಿಪ್ರನ ವೇಷವ ಧರಿಸಿ, ಮಾಯ ವಿಪ್ರನ ವೇಷವ ಧರಿಸಿ ದಾನವ ಬೇಡುವನಾಜಯ, ದಾನವ ಬೇಡುವನಾಜಯ.
ಜ್ಞಾನವನ್ನೇ ಇರುವ ಆಶಯ ಆಶಯ ಆಶಯ. ಪರಮಾತ್ಮ, ಇದೇನಿದು? ಜಲವನ್ನು ತರಲು ಹೋದ ನನ್ನ ಪ್ರಾಣ ಕಾಂತನ ಇಷ್ಟು ಹೊತ್ತಾದ್ರೂ ಇನ್ನು ಬಾರಲೇ ಇಲ್ಲವಲ್ಲ. ನನಗಾದ್ರೆ ಈ ಬಾಯಾರಿಕೆಯನ್ನು ಸಹಿಸಲಾರೆನು ಪರಮಾತ್ಮ, ಸಹಿಸಲಾರೆನು. ಏನಿ ವಿಧಿಲೀಲೆ ಶೋಕದ ಈರುಳೆ ಏನಿ ವಿಧಿಲೀಲೆ ಹಸಿವಿನ ಬಾಧೆಯನ್ನು ನಾನು ಸಹಿಸಲಾರೆ, ಬಾಯಾರಿಕೆ ಸಹ ಸಹಿಸಲಾರೆ. ಅಮ್ಮ, ಇದೇನಿದು? ಯಾವುದೋ ಪ್ರಾಣಿಯು ನನ್ನನ್ನು ಹಿಂಬಾಲಿಸುತ್ತಾ ಬರುತ್ತಿರುವುದಲ್ಲ. ಅಯ್ಯೋ, ಸಕಲ ಐಶ್ವರ್ಯಗಳನ್ನು ಕಳೆದುಕೊಂಡೆ, ಪತಿಯನ್ನು ಕಳೆದುಕೊಂಡು ಅಲೆಯುತ್ತಿರುವ ನನಗೆ ಈ ಯಾವುದೋ ಒಂದು ಘೋರವಾದ ಪ್ರಾಣಿಯು ನನ್ನನ್ನು ತಿನ್ನಲು ಬರುತ್ತಿರುವುದಲ್ಲ. ಬೇಡ
ಬೇಡ ಅಮ್ಮ, ಅಯ್ಯೋ ಬೇಡ ಅಮ್ಮ, ಅಮ್ಮ ಪರಮಾತ್ಮ, ಅಯ್ಯೋ ಅಮ್ಮ. ಯಾರೋ ಸ್ತ್ರೀ ಏನು ಹುಲಿಯು ತಿನ್ನುತ್ತಿರೋದು, ಇದರಲ್ಲಿ ಬಿಡಿಸಿ ಉಪಚರಿಸನು. ಅಮ್ಮ ನೀನು ಯಾರಮ್ಮ? ಪೂಜಾರಿ, ತಾವ್ಯಾರು? ನಿಮ್ಮ ವೃತ್ತಾಂತ ತಿಳಿಸಬಾರದೆ? ಅಮ್ಮ ಹೇಳೋನೆ ಕೇಳಿ. ದಾರಿ ಕಣ್ಣು ನಾನು ನಾರಿಯೇ ಕೇಳಮ್ಮ, ದಾರಿ ಕಣ್ಣು ನಾನು ನಿನ್ನನ್ನು ಒಂದು ಘೋರವಾದ ಹುಲಿಯು ಕಚ್ಚಿ ತಿನ್ನುತ್ತಿರು, ಅದರಿಂದ ಬಿಡಿಸಿ ಉಪಚರಿಸಿದೆನು. ಏನಾದರೂ ದಾನವನ್ನು ಕೊಡಮ್ಮ, ನಾನು ಒಬ್ಬ ಬಡ ಬ್ರಾಹ್ಮಣನು. ಪರಮಾತ್ಮ, ಇದೇನಿದು? ಅರಮನೆಯಲ್ಲಿದ್ದಾಗ ಇಂತಹ ಬ್ರಾಹ್ಮಣರಿಗೆ ನನ್ನ ಕೈಲಾದಷ್ಟು ಧನ ಸಹಾಯವನ್ನು ಮಾಡುತ್ತಿದ್ದರಲ್ಲ, ಈಗ ಇವರು ಉಪಕಾರ ಮಾಡಿದ ನನಗೆ ಇವರಿಗೆ ಉಪಕಾರವನ್ನು ಮಾಡೋಣವೆಂದರೆ ನನ್ನ ಬಳಿ ದಾನವನ್ನು ಕೊಡಲು ಏನೂ ಇಲ್ಲವಲ್ಲ ಪೂಜಾರಿ. ಅಮ್ಮ ತಾಯಿ, ನಿನ್ನ ಮೂಗುತಿ ಏನಾದರೂ ದಾನವಾಗಿ ಕೊಡಮ್ಮ. ಓಹೋ, ಮರೆತಿದ್ದೆ. ನಿಜ, ನನ್ನ ಮೂಗುನಲ್ಲಿರುವ ಮೂಗುತಿಯನ್ನು ನಿಮಗೆ ದಾನವಾಗಿ ನೀಡುವೆನು ಪೂಜಾರೆ. ಮುತ್ತೈದೆ ತನದ ಮೂಗುತಿ, ಮುತ್ತೈದೆ ತನದ ಮೂಗುತಿ, ಪತಿಯ ಭಾಗ್ಯದ ಮೂಗುತಿ, ಪತಿಯ ಭಾಗ್ಯದ ಮೂಗುತಿ,
ಇದು ಈ ನನ್ನ ಮುತ್ತೈದನ ಮೂಗುತಿಯನ್ನು ನಿಮಗೆ ದಾನವಾಗಿ ನೀಡುವೆನು. ಇದು ತೆಗೆದುಕೊಳ್ಳುವರಾಗಿ ಪೂಜ್ಯರೇ. ಪರಮಾತ್ಮ, ಇದೇನಿದು? ಬಂದ ಪೂಜರು ಮಾಯವಾಗಿ ಹೊಟ್ಟು ಹೋದ್ರಲ್ಲ. ಓಹೋ, ಇದೆಲ್ಲವೂ ಶನಿದೇವರ ಮಾಯೇ ಆಗಿರಬಹುದು. ಪರಮಾತ್ಮ, ಅಯ್ಯೋ, ನನಗಾದರೂ ಪ್ರಸನ್ನವೇದೆ. ಪರಮಾತ್ಮ, ನನಗಾದ್ರೂ ಪ್ರಸನ್ನ ವೇದನೆಯು ಬಾಳವಾಗಿ ಬಾಧಿಸುತ್ತಿರುವುದಲ್ಲ. ಅಯ್ಯೋ, ಈ ದುಃಖವನ್ನು ನಾನು ಹೇಗೆ ಸಹಿಸಲಿ ಪರಮಾತ್ಮ? ನಾನೆಷ್ಟೇ ವಿಧವಾಗಿ ಪ್ರಯತ್ನಿಸಿದರು ಸತಿಪತಿಗಳು ತಮ್ಮ ಸತ್ಯವನ್ನು ಬಿಡುವುದಿಲ್ಲ. ಇರಲೇ ಹೇಗಾದರೂ ಮಾಡಿ ಸತ್ಯವನ್ನು ಕಷ್ಟವನ್ನು ಕೊಟ್ಟು ಸತ್ಯವನ್ನು ಪರೀಕ್ಷಿಸಲೇಬೇಕು. ಈ ಸಮಯ ನಾನು ಹೋಗಿ ಸಮಯಾನುಸಾರ ಬರೆದು ಸತ್ಯವಾಗಿ ಕೆಡಿಸುವೆ. ವಂಶದ್ರೋಹಿಗೆ ಸತ್ಯವಾಗಿ ಕೆಡಿಸುವೆ. ವಂಶದ್ರೋಹಿಗೆ ನಿಷ್ಠೆಯಿಂದಲೇ ನಾನವನ, ನಿಷ್ಠೆಯಿಂದಲೇ ನಾನವನ, ನಿಷ್ಠೆಯಿಂದಲೇ ನಾನವನ, ನಿಷ್ಠೆಯಿಂದಲೇ ನಾನವನ, ನಾನವನ, ನಾನವನ. ನಿನ್ನ ಬಲೆಗೆ ಅಕಟ ಸಿಲುಕಿದೆ ದೇವಾ, ಅಕಟ ಸಿಲುಕಿದೆ. ನಾಡ ತೊರೆದು ನಿನ್ನದಗಲಿ ಪರಮಾತ್ಮ, ನಾಡ ತೊರೆದು ನಿನ್ನದಗಲಿ ಕಾಡ ಸೇರಿದೆನೋ ದೇವಾ, ಕಾಡ ಸೇರಿದೆನೋ. ಮಾಯೆಗೆ ಮರುಳಾಗಿನ ವಿಧಿಯ ಮಾಯೆಗೆ ಮರುಳಾಗಿನ ಘೋರ ಕಷ್ಟಕ್ಕೆ ಗುರಿಯಾದೆನೋ, ಗುರಿಯಾದೆನೋ, ಗುರಿಯಾದೆನೋ. ಪರಂಧಾಮ, ಕಾರ್ಗತ್ತಲೆಯಲ್ಲಿ ಸತಿಯವರೊಡನೆ ಬಿಟ್ಟು ನೀರನ್ನು ತರಲು ಹೋದೆನು. ಇಲ್ಲಿಯಾದರೂ ನನ್ನ ಸತಿ ಇಲ್ಲದಿರುವುದನ್ನು ನೋಡಿದರೆ ನನ್ನ ಮನಸ್ಸಿಗೆ ದುಃಖವು ಕಳವಳವೂ ಉಂಟಾಗುತ್ತಿರುವುದು. ಒದಗಿತು ಇಂದಿನ ಕರ್ಮ ಫಲವೆನಗೆ, ಯುಧನಾರಿಯರೆ ನಿನ್ನನ್ನ ಧ್ಯಾನಿಸುತ್ತೇ. ಮುದದಿಂ ಸತಿಯ ಹುಡುಕಲು ಉದತಿಂ ಸತಿಯ ಹುಡುಕಲು ಅದನವ ಕಾಣದೆ ಹೋದೆನು ದೇವಾ.
ಆಹಾ ಪರಂಧಾಮ, ಎಲ್ಲಿ ಹುಡುಕಿದರೂ ಸಹ ನನ್ನ ಸತಿಯು ನೆಲವೇ ಕಾಣುವುದಿಲ್ಲವಲ್ಲ. ಪರಮಾತ್ಮ, ಏನು ಮಾಡಲಿ? ಗಿಡ ಮರಗಳೇ, ಹಂಸ ಪಕ್ಷಿಗಳೇ, ಭೂದೇವಿಯೇ, ನೀವಾದರೂ ಸಹ ನನ್ನ ಸತಿ ಇರುವ ನೆಲೆಯನ್ನು ಕೇಳಬಾರದೆ? ಪರಮಾತ್ಮ, ನಾನಾದರೂ ಕಾಡಿನಲ್ಲೆಲ್ಲ ಸುತ್ತುತ್ತ ರಕ್ತಮಯವಾದ ಕಾಲುಗಳು, ರಕ್ತವು ಸುರಿಯುತ್ತಿರುವುದು, ಏನು ಮಾಡಲಿ? ಏನಿ ವಿಧಿಲೀಲೆ ಶೋಕದ ಕಾರ್ಮುಗಿಲೆ ದೇವಾ. ಏನಿ ವಿಧಿಲೀಲೆ ಶೋಕದ ಕಾರ್ಮುಗಿಲೆ ದೇವಾ. ಏನಿ ವಿಧಿಲೀಲೆ ಹೆಂಡತಿಯಲ್ಲೋ ಮಕ್ಕಳು ಎಲ್ಲೋ. ಪರಮಾತ್ಮ, ಹೆಂಡತಿಯಲ್ಲೋ ಮಕ್ಕಳು ಎಲ್ಲೋ, ನಾನು ಆಳಿದ ರಾಜ್ಯವು ಎಲ್ಲೋ. ಹೆಂಡತಿಯಲ್ಲೋ ಮಕ್ಕಳು ಎಲ್ಲೋ, ನಾನು ಆಳಿದ ರಾಜ್ಯವು ಎಲ್ಲೋ. ತನ್ನವರೆಲ್ಲೋ ನನ್ನವರೆಲ್ಲೋ. ತನ್ನವರೆಲ್ಲೋ ನನ್ನವರೆಲ್ಲೋ. ಯಾರಿಗೆ ಯಾರೋ ಈ ಕಾಲದಲ್ಲಿ ಏನಿ ವಿಧಿಲೀಲೆ ಶೋಕದ ಕಾರ್ಮುಗಿಲೆ ದೇವಾ. ಏನಿ ವಿಧಿಲೀಲೆ. ಮನೋಹರ, ಹೈ, ನನ್ನ ಕಾಂತನನ್ನು ಎಷ್ಟು ಹುಡುಕಿದರ ಸಹ ಸುಳಿವೇ ಇಲ್ಲವಲ್ಲ. ಪ್ರಾಣೇಶ್ವರ, ಎಲ್ಲಿರಬೇಕಂತ? ಅಯ್ಯೋ, ನನಗಾದ್ರೂ ಪ್ರಸನ್ನ ವೇದನೆಯು ಬಹಳವಾಗಿ ಬಾಧಿಸುತ್ತಿರುವುದಲ್ಲ. ಈ ನೋವನ್ನು ಸಹಿಸಲಾರೆನು ಪರಮಾತ್ಮ, ಸಹಿಸಲಾರೆನು. ಅಕ್ಕಂದಿರ, ಅಣ್ಣಂದಿರ, ಯಾರಾದ್ರೂ ಬಂದು ನನ್ನನ್ನು ಕಾಪಾಡುವರಾಗಿ. ಈ ಗರ್ಭದ ವೇದನೆಯನ್ನು ತಾಳಲಾರೆನು ಸ್ವಾಮಿ, ತಾಳಲಾರೆನು ಅಮ್ಮ. ಉದರ ವೇದನೆ ನಾಮ್ ತಾಳನೆ ಅಮ್ಮ. ಉದರ ವೇದನೆ
ಬಾರೆನು ಕಾಂತ, ಪ್ರಾಣೇಶ್ವರ, ಎಲ್ಲಿರುವೆ ಸ್ವಾಮಿ? ಅಮ್ಮ, ಅಮ್ಮ ಪರಮಾತ್ಮ. ತಾರೆ ಮರದ ಬುಡದ ಬೇರೆ ತಾಳಲಾರೆಣ, ತಾರೆ ಮರದ ಬುಡದ ಬೇರೆ ತಾಳಲಾರೆಣ, ತಾಳಲಾರೆ ನಮ್ಮ ನೋವ ಸಹಿಸಲಾರೆಣ, ಅಮ್ಮ ಸಹಿಸಲಾರೆಣ. ತಾರೆ ಮರದ ಬುಡದ ಬೇರೆ ತಾಳಲಾರೆಣ, ತಾಳಲಾರೆ ನಮ್ಮ ನೋವ ಸಹಿಸಲಾರೆಣ, ಅಮ್ಮ ತಾಯಿ ಬಾರೆ ಮಗವ ತೋರೆ ಸಹಿಸಲಾರೆಣ, ಅಮ್ಮ ತಾಯಿ ಬಾರೆ ಮಗವ ತೋರೆ ಸಹಿಸಲಾರೆಣ, ತಂಗಿ ಬಾರೆ ಮಗವ ತೋರೆ ಸಹಿಸಲಾರೆಣ, ತಾಯಿ ಬಾರೆ ಮಗವ ತೋರೆ ಸಹಿಸಲಾರೆಣ, ತಾರೆ ಮರದ ಬುಡದ ಬೇರೆ ತಾಯಿ ಬಾರೆಯ ತಾಳಲಾರೆ ನಮ್ಮ ನೋವ ಸಹಿಸಲಾರೆಣ. ಸ್ವಂತ ನೋವು ಹೊಟ್ಟೆ ನೋವು ಸಹಿಸಲಾರೆಣ, ಅಮ್ಮ ತಾಯಿ ನೋವು ಸ್ವಂತ ನೋವು ಸಹಿಸಲಾರೆಣ, ತಾಯಿ ಬಾರೆ ಮಗವ ತೋರೆ ಸಹಿಸಲಾರೆಣ, ತಾಯಿ ಬಾರೆ ಮಗವ ತೋರೆ ಸಹಿಸಲಾರೆಣ, ತಾರೆ ಬರದ ಬುಡದ ಮೇಲೆ ತಾಳಲಾರೆಣ, ತಾಳಲಾರೆ ನಮ್ಮ ನೋವ ಸಹಿಸಲಾರೆಣ, ಅಮ್ಮ ಸಹಿಸಲಾರೆಣ, ಅಮ್ಮ ಸಹಿಸಲಾರೆಣ, ಅಮ್ಮ. ಪರಮಾತ್ಮ, ಇದೇನು ಶ್ರೀಹರಿಯ ದಯದಿಂದ ನನಗೊಂದು ಗಂಡು ಮಲಗುವು ಜನನವಾಯಿತು. ಪರಮಾತ್ಮ, ಕುಮಾರ, ರಾಜಾದಿರಾಜನಾದ ನೀನು ಅರಮನೆಯಲ್ಲಿ ಜನಿಸಿ 10 ಸೇವಕರಿಂದ ಸೇವೆಯನ್ನು ಮಾಡಿಕೊಂಡು ಬೆಳೆಯಬೇಕಾದ ನೀನು ಈಗ ಈ ಪಾಪಿಯಾದ ಉದರದಲ್ಲಿ ಜನಿಸಿ ನೀನು ಸಹ ಕಷ್ಟಪಡುವಂತಾಯ್ತ ಕುಮಾರ. ಅಯ್ಯೋ, ನಿನ್ನನ್ನು ನಾನು ಹೇಗೆ ತಾನೇ ಸಾಕಲಿ ಕಂದ, ನಿನ್ನನ್ನು ನಾನು ಎಲ್ಲಿಗೆ ತಾನೇ ಕರೆದುಕೊಂಡೋಗಲಿ. ಅಯ್ಯೋ, ಒದಿಸಲು ಬಟ್ಟೆ ಇಲ್ಲ, ಕುಡಿಸಲು ಹಾಲಿಲ್ಲ, ನಿನ್ನನ್ನು ಸಾಕು ಬಗೆ ಆದ್ರೂ ಹೇಗೆ ಕಂದ, ಹೇಗೆ? ತೂಗಾಲು ತೊಟ್ಟಿಲಿಲ್ಲ ನನ್ನ ಮಗುವೆ, ಮದಿಸಲು ಬಟ್ಟೆ ಇಲ್ಲ ನನ್ನ ಮಗುವೆ, ತೂಗಾಲು ತೊಟ್ಟಿಲಿಲ್ಲ ನನ್ನ ಮಗುವೆ, ಮದಿಸಲು ಬಟ್ಟೆ ಇಲ್ಲ ನನ್ನ ಮಗುವೆ, ಜೋ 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 ಕಂದ ಜೋ ಜೋ ಜೋ, ಜೋ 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 ಕಂದ ಜೋ
ಆತ್ಮ ಈ ನನ್ನ ಕುಮಾರನನ್ನು ಎಲ್ಲಿಗೆ ತಾನೇ ಕರೆದುಕೊಂಡು ಹೋಗಲಿ, ಈ ನನ್ನ ಕಂದನನ್ನು ಹೇಗೆ ತಾನೇ ಸಾಕಲಿ. ಅಯ್ಯೋ, ವಧಿಸಲು ಒಂದೊಂದು ಬಟ್ಟೆಯೂ ಸಹ ಇಲ್ಲವಲ್ಲ. ಈ ಪಾಪಿಯಾದ ಉದರ ಜನಿಸಿ ನೀನು ಸಹ ಕಷ್ಟಪಡುವಂತಾಯ್ತಲ್ಲ ಕಂದ. ಅಯ್ಯೋ, ಇರಲಿ, ಈ ನನ್ನ ಸೀರೆ ಸೆರಗನ್ನು ಹರಿದುಕೊಂಡು ನಿನ್ನನ್ನು ವಧಿಸಿಕೊಂಡು ನನ್ನ ಪತಿನ ಹುಡುಕುತ್ತಾ ಈ ಮಾರ್ಗವಾಗಿ ಹೋಗಿದ್ದೇನೆ. ಪ್ರಾಣೇಶ್ವರ, ಎಲ್ಲಿರ್ಬೇಕಾ ಅಂತ ನನ್ನನ್ನು ಮರೆತು ಬಿಟ್ಟಯ್ಯ. ಮರತೆಯೇಕೋ ನನ್ನ ಇಳಿಯ ಕಾದಿರುವೆನು ನಿನ್ನ. ಮರತೆಯೇಕೋ ನನ್ನ ಇಳಿಯ ಕಾದಿರುವೆನು ನಿನ್ನ. ನಿನ್ನ ಅಂದದ ಚಂದದ ನಗುವನ್ನು ಚೆಲ್ಲುತ್ತ ಮುದಗೊಳಿಸಬೇಕ ನನ್ನ. ಮರತೆಯೇಕೋ ನನ್ನ ಇಳಿಯ ಕಾದಿರುವೆನು ನಿನ್ನ. ಪ್ರಾಣೇಶ್ವರ, ಮನೋಹರ, ಎಲ್ಲಿರಬೇಕಂತ ಈಗ ನಾನು ಬರಬಾರದೆ. ಪ್ರೇಮದ ಮಾತುಗಳಿಂದ ಮನವನ್ನು ಕದ್ದಿರುವೆ, ಒಲವಿನ ಸಿರಿಯಲ್ಲಿ ನನ್ನ ನೀನೇಕೆ ಬರಸಲದೆ. ಪ್ರೇಮದ ಮಾತುಗಳಿಂದ ಮನವನ್ನು ಕದ್ದಿರುವೆ, ಒಲವಿನ ಸಿರಿಯಲ್ಲಿ ನನ್ನ ನೀನೇಕೆ ಬರಸಲದೆ. ನಲ್ಲನೆ ನಿನ್ನ ನಗುವಿನ ಅಂದ ಹೀಗೆ ಮರೆಯಲಿ. ನಲ್ಲನೆ ನಿನ್ನ ನಗುವಿನ ಅಂದ ಹೀಗೆ ಮರೆಯಲಿ. ಸವಿನೆನಪುಗಳ ನಾಯೇಗೆ ಮರೆಯಲೇ. ರಾಮೇಶ್ವರ, ಮರತರೇಕೋ ನನ್ನ ಇನಿಯ ಕಾದಿರುವೆನು ನಿನ್ನ. ಮರತರೇಕೋ ನನ್ನ ಇನಿಯ ಕಾದಿರುವೆನು ನಿನ್ನ. ನಿನ್ನ ಅಂದದ ಚಂದದ ನಗುವನ್ನು ಚೆಲ್ಲು ಮುದಗೊಳಿಸಬೇಕ ನನ್ನ. ಮರತರೇಕೋ ನನ್ನ ಇನಿಯ ಕಾದಿರುವೆನು ನಿನ್ನ. ಪ್ರಾಣೇಶ್ವರ, ಎಲ್ಲಿರಬೇಕಾ ಅಂತ ಎಲ್ಲೋ ಇರುವೆಯೋ ನೀನು, ಎಲ್ಲೋ ಇರುವೆನು ನಾನು. ನಮ್ಮಿಬ್ಬರ ನಡುವಿನಲ್ಲಿ ವಿಧಿಯೇಕ ಬಂದೆನೋ. ಎಲ್ಲೋ ಇರುವೆಯೋ ನೀನು, ಎಲ್ಲೋ ಇರುವೆನು ನಾನು. ನಮ್ಮಿಬ್ಬರ ಮನದಲ್ಲಿ ನಿನಗಾಗಿ ಕಾದುವೆನು. ನಲ್ಲನೆ ನಿನ್ನ ಅಗಲಿಕೆ ನೋವ ಹೇಗೆ ಮರೆಯಲಿ. ನಲ್ಲನೆ ನಿನ್ನ ಅಗಲಿಕೆ ನೋವ ಹೇಗೆ ಮರೆಯಲಿ. ಆ ಸವಿನೆನಪುಗಳ ನಾಯೇಗೆ ಮರೆಯಲೇ. ಮರತೈಕೋ ನನ್ನ